ಈ ದಿನದ ಪ್ರಮುಖ ಸುದ್ದಿಗಳನ್ನು ನೋಡೋಣ. ಮೊದಲಿಗೆ ಹೆಡ್ಲೈನ್ಸ್. ದೇಶಾದ್ಯಂತ ಮನೆ ಮಾಡಿದ ಹೊಸ ವರ್ಷದ ಸಂಭ್ರಮ. ನ್ಯೂ ಇಯರ್ಗೆ ಶುಭ ಕೋರಿದ ಪ್ರಧಾನಿ, ಪ್ರತಿಯೊಬ್ಬರಿಗೂ ಆರೋಗ್ಯ ವೃದ್ಧಿಸಲಿ ಎಂದು ಮೋದಿ ಟ್ವೀಟ್. ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯ ಕೋರಿದ ಸಿಎಂ, ರಾಜ್ಯ ಹಿಂದೆಂದೂ ಕಾಣದಷ್ಟು ಅಭಿವೃದ್ಧಿಯಾಗಲಿ. ಹುಬ್ಬಳ್ಳಿಯಲ್ಲಿ ಶುಭ ಹಾರೈಸಿದ ಸಿಎಂ ಬೊಮ್ಮಾಯಿ. ಹೊಸ ವರ್ಷ ಹಿನ್ನೆಲೆ ಕಾಫಿ ನಾಡಿನಲ್ಲಿ ಪ್ರವಾಸಿಗರ ದಂಡು. ಗಿರಿಶ್ರೇಣಿಯ ಸೌಂದರ್ಯ ಸವಿದು ಟೂರಿಸ್ಟ್ ಫುಲ್ ಎಂಜಾಯ್. ವಾಹನಗಳ ಟ್ರಾಫಿಕ್ ಜಾಮ್ನಿಂದ ಸ್ಥಳೀಯರು ಹಿಡಿಶಾಪ. ಸೆಲೆಬ್ರೇಷನ್ ಮುಗಿತಾ ಇದ್ದಂತೆ ಸ್ವಚ್ಛತಾ ಕಾರ್ಯ. ಬ್ರಿಗೇಡ್, ಎಂಜಿ ರೋಡ್, ಚರ್ಚ್ ಸ್ಟ್ರೀಟ್ನಲ್ಲಿ ಕ್ಲೀನಿಂಗ್. ಸುಗಮ ಸಂಚಾರಕ್ಕೆ ಮಹಿಳೆಯರ ಸೇಫ್ಟಿ ಸೆಂಟರ್, ರಸ್ತೆ ಬದಿ ಹಾಕಿದ್ದ ಫೋಕಸ್ ಲೈಟ್ಗಳು ತೆರವು. ಹೊಸ ವರ್ಷದ ಸಂಭ್ರಮದಲ್ಲಿ ಭರ್ಜರಿ ಸೇಲಾದ ಎಣ್ಣೆ. ನಿನ್ನೆ ಒಂದೇ ದಿನ 3 ಲಕ್ಷ ಐಎಂಎಲ್, 2.41 ಲಕ್ಷ ಲೀಟರ್ ಬಿಯರ್ ಮಾರಾಟ. ಮಾರಾಟದ ಮೌಲ್ಯವೇ 181 ಕೋಟಿ ರೂಪಾಯಿ. ಬೆಂಗಳೂರಲ್ಲಿ ನ್ಯೂ ಇಯರ್ ಹೆಸರಲ್ಲಿ ಕೋವಿಡ್ ರೂಲ್ಸ್ ಬ್ರೇಕ್. ಆರೋಗ್ಯ ಇಲಾಖೆಗೆ ಹೆಚ್ಚಾಯಿತು ಕೋವಿಡ್ ಆತಂಕ. ವೈರಸ್ ನಿಯಂತ್ರಣಕ್ಕೆ ಮತ್ತಷ್ಟು ಟಫ್ ರೂಲ್ಸ್ ಜಾರಿ. ಮೈಸೂರಲ್ಲಿ ಹೊಸ ವರ್ಷದ ಸಂಭ್ರಮಾಚರಣೆ. ಯೋಗ ನರಸಿಂಹಸ್ವಾಮಿ ದೇವಸ್ಥಾನದಿಂದ 2 ಲಕ್ಷ ಲಡ್ಡು ವಿತರಣೆ. ಕೋವಿಡ್ ಹಿನ್ನೆಲೆ ಅಂತರ ಕಾಯ್ದುಕೊಳ್ಳುವಂತೆ ಭಾಷ್ಯಂ ಸ್ವಾಮೀಜಿ ಕಿವಿಮಾತು. ಹೊಸ ವರ್ಷ ಸಂಭ್ರಮದಲ್ಲಿ ಬಾಗಲಕೋಟೆ ಕಾಂಗ್ರೆಸ್ ಅಧ್ಯಕ್ಷರ ಬಿಂದಾಸ್ ಡ್ಯಾನ್ಸ್. 70ರ ಹರೆಯದಲ್ಲೂ ಸ್ಟೆಪ್ಸ್ ಹಾಕಿ ಗಮನ ಸೆಳೆದ ನಂಜಯ್ಯನ ಮಠ. ವಯಸ್ಸಿನ ಭೇದ ಭಾವವಿಲ್ಲದೆ ಹಾಡು ನೃತ್ಯ. ವರ್ಷದ ಮೊದಲ ಸೂರ್ಯೋದಯ ವೀಕ್ಷಿಸಿ ಸಂಭ್ರಮಿಸಿದ ಪ್ರವಾಸಿಗರು. ದಕ್ಷಿಣ ಕಾಶಿ ಹಂಪಿಯಲ್ಲಿ ಸೂರ್ಯೋದಯ ವೀಕ್ಷಣೆ. ಹೊಸ ದಿನ ರವಿ ಉದಯ ಕಂಡು ನೂರಾರು ಪ್ರವಾಸಿಗರು ಫುಲ್ ಖುಷ್. ಹೊಸ ವರ್ಷದ ಆರಂಭದಲ್ಲೇ ಕಾರ್ ಪ್ರಿಯರಿಗೆ ಶಾಕ್. ಎಲ್ಲ ಕಂಪನಿಗಳ ಕಾರ್ ಬೆಲೆ ಏರಿಕೆಗೆ ನಿರ್ಧಾರ. ಕಚ್ಚಾ ವಸ್ತುಗಳ ದರ ಹೆಚ್ಚಳದಿಂದ 90,000ವರೆಗೂ ರೇಟ್ ಹೆಚ್ಚಳ. ಹೆಚ್ಚಿನ ಚಿಕಿತ್ಸೆ ಪಡೆಯಲು ಸಿದ್ದೇಶ್ವರ ಸ್ವಾಮೀಜಿ ನಿರಾಕರಣೆ. ಶ್ರೀಗಳ ಆರೋಗ್ಯ ವಿಚಾರಿಸಿದ ಪ್ರಹ್ಲಾದ್ ಜೋಶಿ ಸಿಎಂ ಬೊಮ್ಮಾಯಿ. ಮೋದಿ ಕರೆ ಮಾಡಿದ್ರು, ಕೈ ಮುಗಿದು ಚಿಕಿತ್ಸೆ ಬೇಡ ಎಂದ ಸ್ವಾಮೀಜಿ. ಹೊಸ ವರ್ಷದಂದೇ ಹೊಸ ದಾಳ ಉರುಳಿಸಿದ ಗಣಿ ಧನಿ. ಬಳ್ಳಾರಿ ಹಿಡಿತಕ್ಕಾಗಿ ಪತ್ನಿಯನ್ನ ಅಖಾಡಕ್ಕಿಳಿಸಿದ ರೆಡ್ಡಿ. ಕೆಆರ್ಪಿಪಿ ವತಿಯಿಂದ ಲಕ್ಷ್ಮೀ ಅರುಣಾರಿಂದ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ಕಾಂಗ್ರೆಸ್ನಲ್ಲಿ ಟಿಕೆಟ್ಗಾಗಿ ಆಕಾಂಕ್ಷಿಗಳ ಜಟಾಪಟಿ. ರಾಮಲಿಂಗಾರೆಡ್ಡಿ ನೇತೃತ್ವದ ಸಭೆಯಲ್ಲಿ ಮೂಡದ ಒಮ್ಮತ. ಖುದ್ದು ಅಖಾಡಕ್ಕೆ ಎಂಟ್ರಿ ಕೊಡಲಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್. ಹಳೆ ಮೈಸೂರು ಭಾಗದಲ್ಲಿ ಕಮಲ ಪತಾಕೆ ಹಾರಿಸಲು ಸೂಚನೆ. ಅಮಿತ್ ಶಾ ಸೂಚನೆ ಬೆನ್ನಲ್ಲೇ ಗೆಲ್ಲೋ ಕುದುರೆಗಳಿಗೆ ಬಿಜೆಪಿ ಗಾಳ. ಆಪರೇಷನ್ ಕಮಲ ಮಾಡಿಯಾದರೂ ಸರಿ, ಜಯಭೇರಿ ಬಾರಿಸಲು ರಣತಂತ್ರ. ಬಾದಾಮಿಯಿಂದಲೇ ಸಿದ್ದರಾಮಯ್ಯ ಸ್ಪರ್ಧಿಸಬೇಕು. ವಿಪಕ್ಷ ನಾಯಕನಿಗಾಗಿ ಹರಕೆ ಹೊತ್ತು ಅಯ್ಯಪ್ಪ ಮಾಲೆ ಧರಿಸಿದ ಅಭಿಮಾನಿಗಳು. ಜನವರಿ 4ಕ್ಕೆ ಶಬರಿಮಲೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಿರುವ ಮಾಲಾಧಾರಿಗಳು. ಮೊದಲ ಹಂತದ ಪಂಚರತ್ನ ರಥಯಾತ್ರೆಗೆ ತೆರೆ. 36 ಕ್ಷೇತ್ರಗಳಲ್ಲಿ ಆಂತರಿಕ ಸಮೀಕ್ಷೆ ನಡೆಸ್ತಾ ಇರೋ ಕುಮಾರಸ್ವಾಮಿ. ಯಾತ್ರೆ ಪರಿಣಾಮ, ಸಾಧಕ ಬಾಧಕ, ಅಭ್ಯರ್ಥಿಗಳ ಕ್ರಿಯಾಶೀಲತೆ ಬಗ್ಗೆ ಸರ್ವೆ. ಕೆಪಿ ಅಗ್ರಹಾರದ ಮಂಜುನಾಥ್ ಕೊಲೆ ಕೇಸ್. ಮದುವೆ ಮಾತುಕತೆಗೆಂದು ಕರೆಸಿ ಕಲ್ಲಿನಿಂದ ಜಜ್ಜಿ ಕಗ್ಗೊಲೆ. ತಿಂಗಳ ನಂತರ ಪೊಲೀಸ್ ಖೆಡ್ಡಾಕ್ಕೆ ಬಿದ್ದ ಪ್ರಮುಖ ಆರೋಪಿ ಸರೋಜಾ. ಹಸಿರು ಬೆಟ್ಟದ ಸಿರಿ ಕಣ್ತುಂಬಿಕೊಳ್ಳಲು ಹೊಸ ಯೋಜನೆ. ಪ್ರವಾಸಿಗಳ ಪಾಲಿಗೆ ಮತ್ತಷ್ಟು ಆಕರ್ಷಣೀಯವಾದ ಸಕಲೇಶ್ಪುರ. ಮಲೆನಾಡಿನ ಬೆಟ್ಟದಲ್ಲಿ ಪ್ಯಾರಾ ಗ್ಲೈಡಿಂಗ್ ಆರಂಭ. ಭಾರತೀಯ ಸೇನೆಯಲ್ಲಿ ಚೀನಿಯರು ಥಳಸಿದ್ರ.
ರಾಹುಲ್ ಗಾಂಧಿ ನೀಡಿದ್ದ ಹೇಳಿಕೆಗೆ ಕೇಸರಿ ಪಡೆ ಕೆಂಗಣ್ಣು ಸಿಕ್ಕಿರುವ ಮಾಹಿತಿಯ ಮೂಲ ಬಹಿರಂಗಕ್ಕೆ ಅಸ್ಸಾಂ ಸಿಎಂ ಆಗ್ರಹ ಆರ್ಎಸ್ಎಸ್ ಕೇಂದ್ರ ಕಚೇರಿಗೆ ಬಾಂಬ್ ಬೆದರಿಕೆ ಕರೆ ನಾಗ್ಪುರದಲ್ಲಿ ಶೋಧ ನಡೆಸಿದ ಬಾಂಬ್ ನಿಷ್ಕ್ರಿಯ ದಳ ಶ್ವಾನದಳ ಫೋನ್ ಕಾಲ್ನ ಜಾಡು ಪತ್ತೆಗೆ ಪೊಲೀಸರ ತನಿಖೆ ಅಮಿತ್ ಶಾ ಭೇಟಿ ಮಾಡಿದ ಹಾರ್ದಿಕ್ ಕೃನಾಲ್ ಅಮೂಲ್ಯ ಸಮಯ ಕಳೆಯಲು ಆಹ್ವಾನಿಸಿದ್ದಕ್ಕೆ ಧನ್ಯವಾದ ಹೊಸ ವರ್ಷಕ್ಕೂ ಮುನ್ನ ದಿನದ ಫೋಟೋ ಶೇರ್ ಮಾಡಿದ ಪಾಂಡ್ಯಾ